ಇನ್ನು ಮುಂದೆ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಸನ್ ಎಕ್ಸ್ಟ್ರಾಪ್ನಲ್ಲಿ ಮಾತ್ರ. ಹೇಳು ಹೇಳು. ದೊಡ್ಡಪ್ಪ, ಅವತ್ ನಮ್ ಮನೆಯವ್ರೆಲ್ರು ಬೆಳಗ್ಗೆ ಬೇಗ ಎದ್ದು ಎಲ್ರು ಚಿರು ಮದ್ವೆಗೆ ಬಂದ್ವಾ, ಅಲ್ಲಿ ಮದ್ವೆ ನಡೀತಾ ಇತ್ತ. ಆ ಪ್ರಭು ಬಂದು ನಮ್ ರಮ್ಯನ ಚಿಡಾಯಿಸ್ತನ, ಅದಕ್ಕೆ ನಮ್ ರಾಧಿಕ ಅವನ್ನ ಹೊಡೆದ. ಹೋ ಹೋ ಹೇಳು. ಆಮೇಲೆ ಅವನ ಗಾಣೆ ಆದ್ನ. ಹೌದು ಹೌದು. ಮದ್ವೆ ಎಲ್ಲ ಮುಗ್ದ್ಮೇಲೆ ನಮ್ ರಮ್ಯ ಗೋಡ ಹತ್ರ ಹೋಗಿದ್ಲ. ಹ್ಞೂ ಹೇಳು. ಆಮೇಲೆ ಏನಾಯ್ತು ರಮ್ಯ? ಪ್ರಭುಗೆ ಏನ್ ಮಾಡಿದ್ಲು ಹೇಳು. ನಮ್ ರಮ್ಯ ಅವನ್ನ ನೋಡ್ದ. ಆ ಪ್ರಭು ಬಂದ್ ರಮ್ಯನ ಹಿಡ್ಕೊಂಡ್ನ. ನೀವು ಹೇಳು, ನೀವು ಮಜೆ ಕುಡೀರಿ ದೊಡ್ಡಪ್ಪ. ಇರ್ಲಿ ಹೇಳು. ಹೋಗ್ಲಿ ದೊಡ್ಡಪ್ಪ, ನೀವು ತಗೊಳ್ಳಿ ತಗೊಳ್ಳಿ. ಹೇಳ ಇವಾಗ ದೊಡ್ಡಪ್ಪ. ಅವತ್ತು ನಾವ್ ಎಲ್ರೂ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಎಲ್ರು ಚಿರು ಮದುವೆ ಬಂದ್ವಾ. ಮುಚ್ಚಬಾಯ್. ಹೇಳಿದ್ದೆ ಹೇಳ್ತಾನೆ, ಆಡಿದ್ದೆ ಆಡ್ತಾನೆ ಕಿಸ್ಬಾಯ್ ದಾಸ ಅಂತ ಅದನ್ನೇ ಹೇಳ್ತಾ ಇದ್ಯಾ? ನಾನೀಗ ಹೇಳ್ತೀನಿ ನೋಡು ಸತ್ಯ ಏನು ಅಂತ. ನನ್ನ ಮನೆ ಮಾನ ಮರ್ಯಾದೆ ಎಲ್ಲ ಹಾಳಾಗೋಯ್ತು. ಹಾಳಾದ್ ನನ್ ಮಗ ರಾಣಾ ಮದ್ವೆಗ್ ಮುಂಚೆ ಅದ್ ಯಾವಳ್ಳೋ ಬಸ್ರಿ ಮಾಡಿ ಮನೆ ಕರ್ಕೊಂಬಂದ. ಇನ್ಯಾವನೋ ತಲೆ ಮಾಸ್ದವನು ನಮ್ಮನ್ನೆಲ್ಲ ಏ ಮಾರಿಸಿ ನನ್ ಮಗಳನ್ನೇ ಮದುವೆ ಆದ. ಇನ್ನು ಎಷ್ಟು ಸತ್ಯನೋ ಹೇಳ್ಬೇಕು ನಿನ್ಗೆ. ಹ್ಮ್, ನಿನ್ನ ಕೋಟಾ ನೋಟ್ ವ್ಯವಹಾರದಲ್ಲಿ ಸಿಕ್ಕಾಕ್ಸಿದ್ದು, ನಿನ್ನ ಮೀಟ್ರ್ ವ್ಯವಹಾರದಲ್ಲಿ ಸಿಕ್ಕಾಕ್ಸಿದ್ದು, ನಿನ್ನ ಗೋಡನ್ ಓನರ್ ಹತ್ರ ಉಗ್ಸಿದ್ದು, ಇದೆಲ್ಲ ಯಾರು ಅಂತ ಅನ್ಕೊಂಡೆ. ಅಶೋಶೋ, ಅವನ ಹತ್ರ ಎಲ್ಲ ವಿಷಯನ ಬಾಯ್ ಬಿಡಿಸ್ತೀನಿ ಅಂತ ಹೋಗಿ ಇವರೇ ಎಲ್ಲ ವಿಷಯನ ಬಾಯ್ ಬಿಡ್ತಾ ಇದ್ದಾರಲ್ಲಪ್ಪ.